ಯಾರಿಗೂ ತೊಂದರೆ ಅಂತೂ ಮಾಡಿಲ್ಲ. ಈ ಆ ಪಕ್ಷದವರು ಈ ಪಕ್ಷದವರು ಅಂತಲೂ ಅವರು ನೋಡುವಂಥವರಲ್ಲ. ಮತ್ತು ಜಾತಿ ಭೇದ ಅಂತೂ ಖಂಡಿತ ಅವರು ಮಾಡಲ್ಲ, ಅದನ್ನು ಹೇಳಿರ್ಬೋದು. ಬಟ್ ನನ್ನ ವೈಯಕ್ತಿಕ ಪ್ರಕಾರ ಅವರು ಯಾವತ್ತೂ ಜಾತಿ ಅನ್ನೋದನ್ನು ನೋಡಿಲ್ಲ. ಅಷ್ಟೇ ಕೆಲಸ ಮಾಡ್ತಾರೆ. ನಾವು ತಕ್ಷಣ ಹೋದರೆ ಏನೇ ಸಮಸ್ಯೆ ಅಂದ್ರೂ ತಕ್ಷಣ ಹೋಗ್ಬೋದು, ಅವ್ರು ಸಿಗ್ತಾರೆ. ಈಗ ಬೇರೆ ಯಾರೋ ಬಂತಂದರೆ, ಯಾರೋ ಗೆದ್ರೆ ನಾವು ಎಲ್ಲಿ ಅವ್ರನ್ನ ಹೋಗಿ ಸಮಸ್ಯೆ ಕೇಳೋಕ್ಕಾಗುತ್ತೆ? ಅವ್ರು ಸಿಕ್ ಈಗ ಅವ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ. ಇಷ್ಟು ವರ್ಷ ಅವರು ಕಾಣಿಸ್ಲೇ ಇಲ್ಲ ಕ್ಷೇತ್ರದಲ್ಲಿ, ಇವಾಗ ಎಲೆಕ್ಷನ್ ಬಂತು ಅಂತ ಇವಾಗ ಅವ್ರು ಮುಂದೆ ಬರ್ತಾ ಇದ್ದಾರೆ. ಅವ್ರು ಸಿಗ್ತಾರೆ ನಮ್ಮ ಕೈಗೆ, ಅದು ಏನು ಗ್ಯಾರಂಟಿ? ಏನೇ ತೊಂದರೆ ಇದ್ರೂ ಬಗೆಹರಿಸ್ಕೊಡ್ತಾರೆ. ಸರ್, ನೀವೇನು ಹೇಳ್ತೀರಾ? ಕಾಂಗ್ರೆಸ್ನವ್ರು ಹೇಳ್ತಾವ್ರೆ ನಾವು ಕಾಂಗ್ರೆಸ್ ಬಾವುಟ ಆರಿಸ್ತೀವಿ, ಗೆದ್ದೆ ಗೆಲ್ತೀವಿ ಅಂತ ನೀವೇನು ಹೇಳ್ತೀರಿ? ಸರ್, ಎಷ್ಟೇ ಬಾವುಟಗಳು ಆರಿದ್ರು ಗೆಲ್ಲೋದಿಲ್ಲಿ ಬಿಜೆಪಿ ಮಾತ್ರ ಸರ್. ಎಷ್ಟು ಜನ ಬೇಕಾದ್ರೂ ಕಾಂಪಿಟೇಷನ್ ಅಂತ ಬರ್ಬೋದು, ಕಾಂಪಿಟೇಷನ್ ಇಲ್ದೇ ಯಾವುದೂ ಇಲ್ಲ. ಓಡಲ್ಲಿ ರೇಸಲ್ಲಿ ಗೆಲ್ಲೋರು ಒಬ್ಬರೆ, ಎಷ್ಟು ಜನ ಓಡಿದ್ರು ಟ್ರ್ಯಾಕ್ ಅವ್ರಿಗೆ ಅಂತ ಇದೆ ಆಲ್ರೆಡಿ. ಇಲ್ಲಿ ನೀವು ಹಲವಾರು ಜನ ಈ ಕ್ಷೇತ್ರದಲ್ಲಿ ಸರಿ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಹೊರತು, ಸತೀಶ್ ರೆಡ್ಡಿ ಅವ್ರನ್ನ ಬಿಟ್ಟು ಹೊರತು ಬಿಟ್ಟು ಇನ್ನು ಯಾರೂ ಇಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡಲ್ಲ. ಸತೀಶ್ ರೆಡ್ಡಿ ಅವರು ನಮಗೆ ರಾಜಕೀಯ ಬೇಡ ಅನ್ನೋವರೆಗೂ ನಾವಂತೂ ಅವ್ರನ್ನ ಬಿಡಲ್ಲ. ಇದು ನಮ್ಮ ಆದ್ಮಿ ಪಾರ್ಟಿ ಹೇಳ್ತಾ ಇದೆ ಸರ್, ಜನಕ್ಕೆ ಬೇಜಾರಾಗ್ಬಿಟ್ಟಿದೆ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ನೋಡಿ. ಅವ್ರ ಕನಸು ಇರ್ಬೋದು ಸರ್, ಇಲ್ಲ ಅಂತ ಹೇಳಲ್ಲ. ಸೊ ಅವ್ರ ಕನಸು ಅದು ಕನಸಾಗಿ ಉಳಿತೆ ಅನ್ನೋದು ನಮಗೂ ಗೊತ್ತಿದೆ. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ, ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ. ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ. ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ. ಎಸ್, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಜನಾಭಿಪ್ರಾಯವನ್ನು ಸಂಗ್ರಹ ಮಾಡ್ತಾ ಇದ್ದೀನಿ. ಏನು, ಯುವಕರು ದೇಶದ ಶಕ್ತಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ, ಅಧಿಕಾರದಿಂದ ಕೆಳಗಿಳಿಸ್ಬೇಕಾದ್ರೆ ಎಲ್ಲವ ಶಕ್ತಿ ಕೂಡ ಯುವಕರಲ್ಲಿರುತ್ತೆ. ಇಲ್ಲಿನ ಸ್ಥಳೀಯ ಯುವಕರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಕೂಡ ಮಾತಾಡ್ಸೋಣ, ಅವ್ರನ್ನ ಕೇಳೋಣ ಅವರ ಅಭಿಪ್ರಾಯ ಅಂತ. ಸರ್, ನಮಸ್ತೆ, ನಿಮ್ಮ ಹೆಸರು? ನನ್ನ ಹೆಸರು ಚೇತನ್ ಅಂತ. ಜಾನ್ ಅಂತ ಸರ್. ಕಾರ್ತಿಕ್ ಅಂತ. ಸರ್, ಈಗ ಬೊಮ್ಮನಹಳ್ಳಿ ಕ್ಷೇತ್ರ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಯಾರು, ಅಭಿವೃದ್ಧಿ ಆಗಿದ್ದೆ ನಿಮ್ಮ ಕ್ಷೇತ್ರ? ನಮ್ಮ ಕ್ಷೇತ್ರದ ಶಾಸಕರು ಸತೀಶ್ ರೆಡ್ಡಿಯವರು ತುಂಬ ಅಭಿವೃದ್ಧಿ ಮಾಡಿದ್ದಾರೆ, ಜನಗಳಿಗೆ ಸ್ಪಂದಿಸ್ತಾರೆ, ರಸ್ತೆಗಳಾಗಿದೆ. ಕೊರೋನಾ ಟೈಮಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಜನಗಳಿಗೂ ಸಪೋರ್ಟ್ ಮಾಡಿದ್ದಾರೆ. ಬೆಳಿಗ್ಗೆ ಹೊತ್ತು ತಿಂಡಿ ಕೊಡೋದಾಗಲಿ, ರೇಷನ್ ಕಿಟ್ ಕೊಡೋದಾಗಲಿ, ಮತ್ತು ಅವ್ರಿಗೆ ಏನು ಅವರು ಆಚೆ ಬರಲಿಕ್ಕೆ ಆಗ್ತಿರಲಿಲ್ಲ, ಅವ್ರಿಗೆ ಏನೇ ತೊಂದರೆ ಆದ್ರೂ ಮನೆ ಮನೆಗೆ ಹೋಗಿ, ಇಲ್ಲ ಅವ್ರ ಕಾರ್ಯಕರ್ತರದ್ದು ಹೋಗೋದಾಗಲಿ, ನಮ್ಮ ಎಮ್ ಎಲ್ ಎ ಪಿ ಅವ್ರನ್ನ ಕಳಿಸೋದಾಗಲಿ, ಹಗಲು ರಾತ್ರಿ ತುಂಬ ಕಷ್ಟಪಟ್ಟಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಕೋವಿಡ್ ಸೆಂಟ್ರ್ಗಳು ಮಾಡಿಕೊಟ್ಟಿದ್ದಾರೆ, ಇವಾಗ ಹಾಸ್ಪಿಟಲಿಗೆ ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದಾರೆ ಚೆನ್ನಾಗಿ. ಯಾರಿಗೂ ತೊಂದರೆ ಅಂತೂ ಮಾಡಿಲ್ಲ. ಈ ಆ ಪಕ್ಷದವರು ಈ ಪಕ್ಷದವರು ಅಂತಲೂ ಅವರು ನೋಡುವಂಥವರಲ್ಲ. ಮತ್ತು ಜಾತಿ ಭೇದ ಅಂತೂ ಖಂಡಿತ ಅವ್ರು ಮಾಡಲ್ಲ. ಕೆಲವರು ಹೇಳ್ಬೋದು ಅವರವ್ರ ಜಾತಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಕೆಲವ್ರ ಮನಸ್ಸಲ್ಲಿದೆ, ಅದನ್ನು ಹೇಳಿರ್ಬೋದು. ಬಟ್ ನನ್ನ ವೈಯಕ್ತಿಕ ಪ್ರಕಾರ ಅವರು ಯಾವತ್ತೂ ಜಾತಿ ಅನ್ನೋದನ್ನು ನೋಡಿಲ್ಲ. ಯಾವುದೇ ಜಾತಿ ಹೋದ್ರೂ ಸ್ಪಂದಿಸ್ತಾರೆ. ಒಬ್ಬರು ಯಾರೋ ಒಂದು ತೀರ್ಕೊಂಡ್ರು ಕೂಡ ಅವ್ರು ಹೋಗ್ತಾರೆ, ಅವ್ರಿಗೆ ಪರಿಚಯ ಇರಲಿ ಪರಿಚಯ ಇಲ್ದಿರಲಿ, ನಮ್ಮ ಕ್ಷೇತ್ರದವರು ಅನ್ನೋದು ಅವರು ಅಲ್ಲಿ ಹೋಗಿ ನೋಡ್ಕೊಂಡು ಬರುವಂಥದ್ದು, ಅವ್ರಿಗೇನಾದರೂ ಸಹಾಯ ಮಾಡುವಂಥದ್ದು ಖಂಡಿತ ಅವರು ಮಾಡ್ತಿದ್ದಾರೆ. ಈ ಏನಂದರೆ ಈ ರಸ್ತೆಗಳು ಕೂಡ ತುಂಬ ಚೆನ್ನಾಗಿದೆ, ಯಾವುದೂ ಆ ಥರ ತೊಂದರೆ ಏನೂ ಇಲ್ಲ. ಎಲ್ಲೂ ಹಳ್ಳ ಕೊಳ್ಳಗಳು ಏನೂ ಇಲ್ಲ. ಮಳೆ ಬಂತಂದ್ರೂ ಅವಾಗಲೂ ಅವರು ಇಮ್ಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಳ್ತಾರೆ. ಎಲ್ಲೇ ಮಳೆ ಬಂದು ನೀರೇನಾರು ತುಂಬಿಕೊಂಡಿತ್ತು ಅಂತಂದರೆ ತಕ್ಷಣ ಹೋಗಿ ಅವ್ರು ಯಾರನ್ನಾರು ಕಳಿಸೋ ವ್ಯವಸ್ಥೆ ಮಾಡೋದೋ ಇಲ್ಲ ಅವರೇ ನಿಂತ್ಕೊಳ್ಳೋದೋ ಅವರೆಲ್ಲನೂ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಹಾಗಾದರೆ ಕಷ್ಟಕ್ಕೆ ಸ್ಪಂದಿಸ್ತಾರೆ ಎಮ್ ಎಲ್ ಎ ಅವರು, ಸಿಗ್ತಾರೆ ಜನರಿಗೆ? ಖಂಡಿತ ಸಿಗ್ತಾರೆ. ಡೈಲಿ ಬೆಳಗ್ಗೆ ಹೊತ್ತು ಕಂಪಲ್ಸರಿ 10:30 to 11 o'clock ಎಮ್ ಎಲ್ ಎ ಅವ್ರ ಮನೆ ಹತ್ರ ಇದ್ದೇ ಇರ್ತಾರೆ. ಯಾರೇ ಹೋದರೂ ಮಾತಾಡಿಸ್ತಾರೆ, ಏನು ಸಮಸ್ಯೆ ಇದೆ ಅದನ್ನು ಕೇಳ್ತಾರೆ. ಕೇಳಿ ಅವ್ರಿಗೆ ಏನಾದರೂ ಆಗೋದು ಖಂಡಿತ ಅವ್ರು ಮಾಡಿಕೊಡ್ತಾರೆ. ಸರ್, ಈಗ 3 ಸಾರಿ ಗೆದ್ದಿದ್ದಾರೆ ಸತೀಶ್ ರೆಡ್ಡಿ ಅವರು ಎಮ್ ಎಲ್ ಎ ಆಗಿ. ಸೊ ನೀವೇನು ಹೇಳ್ತೀರಾ, 3 ಸತಿಯಿಂದ ಕೆಲಸ ಆಗ್ತಿದೆಯಾ ಅಥವಾ 4ನೇ ಸಾರಿಗೆ ಅವರೇ ಗೆಲ್ತಾರಾ, ಬದಲಾವಣೆ ಬಯಸ್ತಾರಾ ಜನ? ನೀವೇನು ಹೇಳ್ತೀರಾ? ಸರ್, ಅವ್ರು ಡೆವಲಪ್ಮೆಂಟ್ ನೋಡ್ತಿದ್ದೀರಿ, ಡೆವಲಪ್ಮೆಂಟ್ಗಳೆಲ್ಲ ನೀವೇ ನೋಡ್ಕೊಬಂದ್ರಿ. ನೀವು ಬರೋ ರೋಡಾಗಲಿ, ಇದು ಕಂಪ್ಲೀಟ್ ಏನು ನೀವು ಅಲ್ಲಿ ದೇವಸ್ಥಾನಗಳಾಗಲಿ, ಪ್ರತಿಯೊಂದು ನೀವೇ ಡೆವಲಪ್ಮೆಂಟ್ ನೋಡ್ಕೊಬಂದ್ರಿ. ಸ್ಕೂಲ್ಗಳಿಂದ ಹಿಡಿದು ಎಜುಕೇಟೆಡ್ಸ್ಗಾಗಲಿ, ನಾರ್ಮಲ್ ಪೀಪಲ್ಸ್ಗಾಗಲಿ, ಎಲ್ಲರಿಗೂ ತುಂಬ ರೆಸ್ಪಾಂಡ್ ಮಾಡ್ತಾರೆ. ನೆಕ್ಸ್ಟ್ ಎಲೆಕ್ಷನಲ್ಲಿ ಅವರೇ ಬರ್ತಾರೆ, ಖಂಡಿತ ಅವರೇ ಬರಬೇಕು ಅನ್ನೋದು ಎಲ್ಲರ ಇಚ್ಛೆ, ಅವ್ರ ಆಸೆ. ಖಂಡಿತ ಅವರೇ ಬರ್ತಾರೆ, ಇನ್ನೂ ಒಂದು ಬಾರಿ ಅವ್ರು ಗೆದ್ದೇ ಗೆಲ್ತಾರೆ. ಇನ್ನು ಕಾಂಗ್ರೆಸ್ನಿಂದ ಕೂಡ ನೇರ ಫೈಟ್ ಇದೆ ಇಲ್ಲಿ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಪ್ರಕಾರ ಬೊಮ್ಮನಹಳ್ಳಿಯಲ್ಲಿ ಯಾವ್ಯಾವ ಪಕ್ಷಕ್ಕೆ ಫೈಟ್ ಇದೆ? ಫೈಟ್ ಅಂತ ಏನೂ ಇಲ್ಲ. ಇವರಿಗೆ ಸ್ಪರ್ಧೆ ಖಂಡಿತ, ಎಲೆಕ್ಷನ್ ಅಂದಮೇಲೆ ಸ್ಪರ್ಧೆ ಇದ್ದೇ ಇರುತ್ತೆ. ಬೇರೆ ಪಕ್ಷದವರು ನಿಲ್ಬೋದು, ಬಟ್ ಯಾರೇ ಬಂದ್ರೂ ಸತೀಶ್ ರೆಡ್ಡಿಯವರು ಗೆದ್ದೇ ಗೆಲ್ತಾರೆ. ಯಾಕಂದರೆ ಅವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಅವ್ರು ಕೆಲಸ ಮಾಡಿದ್ದಾರೆ, ಆನೆಸ್ಟ್ ಕೆಲಸ ಮಾಡ್ತಾರೆ. ಈಗ ನಮ್ಮ ಇಲ್ಲಿ ವಂಶನದಲ್ಲಿ ಇದ್ದಾರೆ, ನಮಗೆ ನಾವು ತಕ್ಷಣ ಹೋದರೆ ಏನೇ ಸಮಸ್ಯೆ ಅಂದ್ರೂ ತಕ್ಷಣ ಹೋಗ್ಬೋದು, ಅವ್ರು ಸಿಗ್ತಾರೆ. ಈಗ ಬೇರೆ ಯಾರೋ ಬಂತಂದರೆ, ಯಾರೋ ಗೆದ್ದರೆ ನಾವು ಎಲ್ಲಿ ಅವ್ರನ್ನ ಹೋಗಿ ಸಮಸ್ಯೆ ಕೇಳೋಕ್ಕಾಗುತ್ತೆ? ಅವ್ರು ಸಿಗ್ತಾರಾ ಸಿಗಲ್ವಾ ನಮಗೆ ಗೊತ್ತಿಲ್ಲ. ಈಗ ಅವ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ. ಇಷ್ಟು ವರ್ಷ ಅವರು ಕಾಣಿಸ್ಲೇ ಇಲ್ಲ ಕ್ಷೇತ್ರದಲ್ಲಿ, ಇವಾಗ ಎಲೆಕ್ಷನ್ ಬಂತು ಅಂತ ಇವಾಗ ಅವರು ಮುಂದೆ ಬರ್ತಾ ಇದ್ದಾರೆ.
ಎಲೆಕ್ಷನ್ ಬಂದಾಗ ಇವಾಗ ಮುಂದೆ ಬಂದವರು ಈಗ ನಾಳೆ ದಿನ ಈಗ ಅವ್ರು ಸಿಗ್ತಾರೆ ನಮ್ಮ ಕೈಗೆ ಅನ್ನೋದು ಏನು ಗ್ಯಾರಂಟಿ. ಈಗ ಇವ್ರನ್ನ 15 ವರ್ಷದಿಂದ ನಾವು ನೋಡ್ಕೊ ಬಂದಿದ್ದೀವಿ. 15 ವರ್ಷದಿಂದ ಅವ್ರದ್ದು ಇಲ್ಲೇ ಮನೆ ಇದೆ, ಡೈಲಿ ಸಿಗ್ತಾರೆ. ಸಮಸ್ಯೆ ಅಂತಂದರೆ ನಾವು ಈಗ ಅವರು ಎಮ್ ಎಲ್ ಎವರು ಸಿಗಲಿಲ್ಲ ಅಂತಂದರು, ಅವರು ಆಪ್ತ ಸಹಾಯಕರಿದ್ದಾರೆ ಅವ್ರು ಸಿಗ್ತಾರೆ. ಏನೇ ತೊಂದರೆ ಇದ್ರೂ ಬಗೆಹರಿಸ್ಕೊಡ್ತಾರೆ ಅಲ್ವಾ. ನಮ್ಗೆ ಸಿಗೋರು ಬೇಕೇ ಹೊರತು ಎಲ್ಲೋ ದೂರದ ಇಲ್ಲಿರೋರು ನಮಗೆ ಅವಶ್ಯಕತೆ ಇಲ್ಲ. ಸರ್, ನೀವೇನು ಹೇಳ್ತೀರಾ, ಕಾಂಗ್ರೆಸ್ನವ್ರು ಹೇಳ್ತಾವ್ರೆ ನಾವು ಕಾಂಗ್ರೆಸ್ ಬಾವುಟ ಆರಿಸ್ತೀವಿ, ಇಲ್ಲಿ ಗೆದ್ದೇ ಗೆಲ್ತೀವಿ ಅಂತ ನೀವೇನು ಹೇಳ್ತೀರಿ? ಸರ್, ಎಷ್ಟೇ ಬಾವುಟಗಳು ಆರಿದ್ರು ಗೆಲ್ಲೋದು ಇಲ್ಲಿ BJP ಮಾತ್ರ ಸರ್. ಅದು ಎಂ ಸತೀಶ್ ರೆಡ್ಡಿ ಅವ್ರು ಮಾತ್ರ ಇಲ್ಲಿ ಗೆಲ್ಲೋದು. ಎಷ್ಟು ಜನ ಬೇಕಾದ್ರೂ ಕಾಂಪಿಟೇಷನ್ ಅಂತ ಬರ್ಬೋದು, ಕಾಂಪಿಟೇಷನ್ ಇಲ್ಲದೇ ಯಾವುದು ಇಲ್ಲ. ಬಟ್ ಯಾರು ಓಡ್ತಾರೆ ಅನ್ನೋದಲ್ವ ಸರ್ ಮುಖ್ಯ. ಓಡಲ್ಲಿ ರೇಸಲ್ಲಿ ಗೆಲ್ಲೋರು ಒಬ್ಬರೇ, ಅದು ನಮಗೆ ಗೊತ್ತು, MLA ಸತೀಶ್ ರೆಡ್ಡಿ ಅವ್ರು ಅಂತ. ಓಡಲಿ ಬಿಡಿ, ಎಷ್ಟು ಜನ ಓಡ್ತಾರೋ ಓಡಲಿ, ಓಡಿ ಎಷ್ಟು ಜನ ಓಡಿದ್ರು ಟ್ರ್ಯಾಕ್ ಅವ್ರಿಗೆ ಅಂತ ಇದೆ ಆಲ್ರೆಡಿ. ಅವ್ರ ಟ್ರ್ಯಾಕಲ್ಲಿ ಅವ್ರು ಓಡ್ತಾ ಇದ್ದಾರೆ, ಗೆಲ್ಲೋದಂತೂ ಖಂಡಿತ ಅವರೆ. ಎಸ್ ಸರ್, ಹಾಗಾದರೆ 2023 ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರದ ಮುಂದಿನ MLA ಯಾರಾಗ್ತಾರೆ? ಸತೀಶ್ ರೆಡ್ಡಿ ಅವರು ಆಗ್ತಾರೆ. MLA ಸತೀಶ್ ರೆಡ್ಡಿ ಅವರು ಸರ್ ಖಂಡಿತ ಗೆಲ್ಲಿಸ್ತಾರೆ. ಜನ ಪಕ್ಕ ಗೆಲ್ತಾರೆ, 100% ಪಕ್ಕ ಗೆಲ್ತಾರೆ, ಪಕ್ಕ ಗೆಲ್ತಾರೆ. ಎಸ್, ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರ ಇಲ್ಲಿನ ಹೊಂಗಸಂದ್ರ ವಾರ್ಡ್ನಲ್ಲಿ ನಾವಿದ್ದೀವಿ, ಬನ್ನಿ ಮಾತಾಡ್ಸೋಣ. ಇಲ್ಲಿನ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ ಸರ್. ನಮಸ್ತೆ ಸರ್. ನಮಸ್ಕಾರ ಸರ್. ಸರ್, ನನ್ನ ಹೆಸರು ಮಹೇಶ್ ಅಂತ. ನಾನು ಆ್ಯಕ್ಚುಲಿ ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರದ ಉಳಿಮಾ ವಾಸಿ. ಉಳಿಮಾ ಇಲ್ಲೇ ಹತ್ರದ ಒಂದು 1 ಕಿಲೋಮೀಟರ್ ಹಿಂದೆ ಬಂದಿರುವಂಥ ವಾಸಿ. ಸೊ ಕೇವಲ ಸತೀಶ್ ರೆಡ್ಡಿ ಅವರು ಶಾಸಕರು ಅಂತ ಇಲ್ಲಿ ನಾವು ಯಾರು ಅವ್ರನ್ನ ಗುರುತಿಸ್ತಾ ಇಲ್ಲ ಸರ್. ಅವ್ರ ಮನೆ ಮಗನ ರೀತಿ ನೀವು ಬೇರೆ ಶಾಸಕರನ್ನ ನೋಡಿ, ನಮ್ಮ ಬೊಮ್ಮನಳ್ಳಿ ಕ್ಷೇತ್ರದ ಶಾಸಕರನ್ನ ನೋಡಿದ್ರೆ ನಿಮ್ಗೆ ಅನಿಸುತ್ತೆ ಅವ್ರು ಯಾವ ರೀತಿ ಶಾಸಕರು ಅಂತ ಯಾರೂ ಅನಿಸಲ್ಲ. ಆ ರೀತಿ ಅವರು ಸಿಂಪ್ಲಿಸಿಟಿ ಮನುಷ್ಯ, ಅದ್ದೂರಿಯಾಗಿ ಡ್ರೆಸ್ ಮಾಡೋವಂಥದ್ದಿರ್ಬೋದು, ಇಲ್ಲ ಬೇರೆಯವ್ರ ಜೊತೆ ಮಾತಾಡೋ ವರ್ತನೆಗಳಿರ್ಬೋದು, ಇದೆಲ್ಲ ಸಿಂಪ್ಲಿಸಿಟಿ ಮನುಷ್ಯ. ನೀವು ಯಾವುದೇ ಸಣ್ಣ ಕಾರ್ಯಕ್ರಮಕ್ಕೂ ಬಂದು ಅವ್ರು ಅದ್ದೂರಿಯಾಗಿ ಬಂದು ಆ ಕಾರ್ಯಕ್ರಮ ನಡೆಸ್ಕೊಡುವಂಥದ್ದು ಅವ್ರ ವಾಡಿಕೆ. ಕೇವಲ ಅವ್ರ ಮನೆಗೆ ಹೋಗಬೇಕು, ಇವ್ರ ಮನೆಗೆ ಹೋಗಬೇಕು, ಚಿಕ್ಕದೊಂದು ನೀವು ಬಿಲೀವ್ ಮಾಡಲ್ಲ. ಯಾವುದೋ ಒಂದು ಸಣ್ಣ ಅಂಗಡಿ ಯಾರು ಚಿಕ್ಕದೊಂದು ಹೋಟ್ಲು ಮಾಡಿದ್ದೀನಿ ಹಣ ಬನ್ನಿ ನೀವು ಉದ್ಘಾಟನೆ ಮಾಡ್ಕೊಂಡು ಬನ್ನಿ ಅಂದ್ರೂ ಅದಕ್ಕೂ ಬಂದು ಅವರು ಸ್ಪಂದಿಸಿ ಅವ್ರ ಕೈಲಿ ಏನೋ ಆಗುತ್ತೋ ಸಹಾಯ ಮಾಡುವಂಥ ಹೋಗುವಂಥ ಮನುಷ್ಯ ಅವರು. ಇಲ್ಲಿ ನೀವು ಹಲವಾರು ಜನ ಈ ಕ್ಷೇತ್ರದಲ್ಲಿ ಸರಿ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಹೊರತು ಸತೀಶ್ ರೆಡ್ಡಿ ಅವ್ರನ್ನ ಬಿಟ್ಟು ಹೊರತು ಬಿಟ್ಟು ಇನ್ಯಾರೂ ಇಲ್ಲಿ ಅವ್ರನ್ನ ಐಡೆಂಟಿಫೈ ಮಾಡಲ್ಲ. ಸತೀಶ್ ರೆಡ್ಡಿ ನಮಗೆ ನಾವು ಅವ್ರನ್ನ ಗೆಲ್ಲಿಸ್ತಾ ಇದ್ದೀವಿ ಅನ್ನೋದಕ್ಕಿಂತ ದೇವರೇ ನಮ್ಗೆ ಅವ್ರನ್ನ ಕೊಟ್ಟಿದ್ದಾರೆ ಈ ಭಾಗಕ್ಕೆ. ಕೋವಿಡ್ ಟೈಮಲ್ಲಿ ಆಗ್ಬೋದು, ಬಟ್ ಬೇರೆ ಸಿಂಪ್ಲಿಸಿಟಿ ಯಾರೋ ಸಣ್ಣದೊಂದು ಮದುವೆ ಕಾರ್ಯಕ್ರಮ ಇದೆ ಅಂದ್ರೂ ಅವ್ರದೇ ಆದಂಥ ಒಂದು ಸಹಾಯ ಇರುತ್ತೆ, ಬಟ್ ಅವರೆಲ್ಲೂ ತೋರಿಸ್ಕೊಳಲ್ಲ, ಎಲ್ಲೂ ತೋರಿಸ್ಕೊಳಲ್ಲ ಅಂತ ಸಿಂಪ್ಲಿಸಿಟಿ ಮನುಷ್ಯ ಸರ್ ಅವರು. ಸೊ ಹಾಗಾದರೆ ಗೆಲ್ತಾರೆ ಈ ಬಾರಿ ಕೂಡ ಅವ್ರಿಗೆ BJP ಟಿಕೆಟ್ ಆದ್ರೆ ಅದ್ರ ಬಗ್ಗೆ ಅನುಮಾನ ಪಡೋವಂಥದ್ದೇ ಇಲ್ಲ ಸರ್. ಯಾವಾಗಲೂ ಅವ್ರು ತುಂಬ ಲೀಡಲ್ಲೇ ಇರ್ತಾರೆ. ನನಗನ್ಸುತ್ತೆ ಈ ರೀತಿ ಈ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತ ತಗೊಂಡು ಗೆಲ್ಲುವಂಥ ಯಾರಾದರೂ ವ್ಯಕ್ತಿ ಇದ್ದರೆ ಅವ್ರು ಸತೀಶ್ ರೆಡ್ಡಿನ ಆಗ್ತಾರೆ ಅನ್ನೋದು ನನ್ನ ಭಾವನೆ. ಅದು ಬಿಟ್ಟು ಬೇರೆ ಯಾರೋ ಚಿತ್ರರಂಗದಿಂದ ಬರ್ತಾ ಇದ್ದಾರೆ, ಅವ್ರು ಬಂದರು ಇವ್ರು ಬಂದರು ಅಂತೆಲ್ಲ ಊಹಾಪೋಹಗಳು ಓಡಾಡ್ತಾ ಇರ್ಬೋದು, ಇಲ್ಲ ಅಂತಲ್ಲ. ಬಟ್ ಅವ್ರೇನೇ ಊಹಾಪೋಹಗಳಿದ್ದರೂ ಅದು ಸತೀಶ್ ರೆಡ್ಡಿ ಅವ್ರಿಗೆ ಪ್ಲಸ್ ಆಗುತ್ತೆ ಹೊರತು ಮೈನಸ್ ಅಂತೂ ಆಗಲ್ಲ ಸರ್. ಇನ್ನು ಕಾಂಗ್ರೆಸ್ನಿಂದ ಕೂಡ ಅಭ್ಯರ್ಥಿಗಳು ಹಾಕ್ತಾ ಇದ್ದಾರೆ, ಟಿಕೆಟ್ ಆಕಾಂಕ್ಷಿಗಳು ಉಮಾಪತಿ ಶ್ರೀನಿವಾಸ್ ಗೌಡ, ಕವಿತಾ ರೆಡ್ಡಿ ಇವರೆಲ್ಲರೂ ಟಿಕೆಟ್ ಆಕಾಂಕ್ಷಿಗಳು ಕಾಂಗ್ರೆಸ್ನಿಂದ. ಎಲ್ಲ ಒಂದು ಕಡೆ ನೇರ ಫೈಟ್ ಆಗತ್ತಾ? ಇಲ್ಲ, ಅವರು ಸರ್ ಇವರು ಉಮಾಪತಿ ಶ್ರೀನಿವಾಸ್ ಗೌಡ ಅವ್ರು ಏನು ಬರ್ತಾ ಇದ್ದಾರೆ, ಅವ್ರು ಬಂದು ಯಾರನ್ನ ಚಿತ್ರರಂಗದವ್ರನ್ನ ಕರೆಸಿ ಇವ್ರನ್ನೆಲ್ಲ ಮನರಂಜನೆ ಕೊಡುವಂಥ ಕಾರ್ಯಕ್ರಮ ಮಾಡ್ತವ್ರೆ. ಮನರಂಜನೆ ಕಾರ್ಯಕ್ರಮ ನಮ್ಗೆ ಅವಶ್ಯಕತೆ ಇರೋದು ಇಲ್ಲ ಅಂತಲ್ಲ ಸರ್, ಅವಶ್ಯಕತೆ ಬೇಕು. ಬಟ್ ಇಲ್ಲಿ ಮನೆ ಮಗನಾಗಿ ಕೆಲಸ ಮಾಡೋಂಥ ಒಬ್ಬ ವ್ಯಕ್ತಿ ಬೇಕು, ಅವರೇ ಸತೀಶ್ ರೆಡ್ಡಿ. ಅದಲ್ಲದಲ್ಲೇ ಅವರು ಸತೀಶ್ ರೆಡ್ಡಿ ಅವರ ಅಂಡರ್ಲಿರುವಂಥ ಕೌನ್ಸಿಲರ್ಗಳು ಅಷ್ಟೇ, ನಮ್ಮ ಏರಿಯಾದಲ್ಲಿರೋರು ಉಳಿಮಾವನಲ್ಲಿ ಅರ್ಕೇರಿನಲ್ಲಿರುವಂಥ ಎಲ್ಲ ಒಂದು ಟೀಮ್ ಏನಿದೆ ಅವರಿಗೆಲ್ಲ ಒಂದು ಅವ್ರದೇ ಆದಂಥ ಒಂದು ಸಿಂಪ್ಲಿಸಿಟಿ ಇರುವಂಥ ಒಬ್ಬ ಒಂದು ಟೀಮ್ ಇದೆ ಸರ್. ಅವರು ಇಲ್ಲಿಂದ ಹಿಡಿದು ನಮ್ಮ ತೇಜಸ್ವಿ ಸೂರ್ಯವರೆಗೂ ಅಷ್ಟೇ, ಎಲ್ಲ ಬೆಲ್ಟು ಚೆನ್ನಾಗಿದೆ, ಇಲ್ಲಿ ಕೆಲಸ ಚೆನ್ನಾಗಿ ನಡೀತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಹೆಸರಿದೆ. ಪ್ಲಸ್ ಅದನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ, ಕಾಪಾಡ್ಕೊಂಡು ಹೋಗ್ತೀವಿ. ಸತೀಶ್ ರೆಡ್ಡಿ ಅವರು ನಮಗೆ ರಾಜಕೀಯ ಬೇಡ ಅನ್ನೋವರೆಗೂ ನಾವಂತೂ ಅವ್ರನ್ನ ಬಿಡಲ್ಲ. ಇದು ನಮ್ಮ ಆದ್ಮಿ ಪಾರ್ಟಿ ಹೇಳ್ತಾ ಇದೆ ಸರ್, ಜನಕ್ಕೆ ಬೇಜಾರಾಗ್ಬಿಡೈತೆ ಕಾಂಗ್ರೆಸ್ BJP JDS ನೋಡಿ, ನಮಗೊಂದು ಅವಕಾಶ ಕೊಡ್ತಾರೆ ಡೆಲ್ಲಿ ಮಾದರಿ ಇಲ್ಲೂ ಮಾಡ್ತೀವಿ ಬೊಮ್ಮನಳ್ಳಿಲ್ಲಿ ಅಂತ. ಮೇ ಬಿ ಅವ್ರು ಕನಸಿರ್ಬೋದು ಸರ್, ಇಲ್ಲ ಅಂತ ಹೇಳಲ್ಲ. ಪ್ರತಿಯೊಬ್ಬರಿಗೂ ಅವ್ರದ್ದು ಒಂದು ಕನಸಿದ್ದೇ ಇರುತ್ತೆ ಸರ್ ಅಲ್ವಾ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಕನಸಿರುತ್ತೆ. ಸೊ ಅವ್ರ ಕನಸು ಅದು ಕನಸಾಗಿ ಉಳಿತೆ ಅನ್ನೋದು ನಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಬಟ್ ಕನಸು ಕಾಳೋದು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ಅದನ್ನು ನಾವು ಕಾರ್ಯರೂಪಕ್ಕೆ ತರುವಂಥದ್ದು ನಮ್ಮ ಕೆಲಸ. ಬಟ್ ಆದ್ರೂ ನಾನು ಹೇಳ್ತೀನಿ, ಸತೀಶ್ ರೆಡ್ಡಿ ಅವರಿಲ್ಲಿ ಕಿಂಗ್ ಅಲ್ಲದೆ ಕಿಂಗ್ ಮೇಕರ್ ಆಗೋಂಥ ವ್ಯಕ್ತಿ ಅವರು. ಕಿಂಗ್ ಮೇಕರ್ ಆಗೋಂಥ ವ್ಯಕ್ತಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲೂ ಅವರು ಸಚಿವರಾಗ್ತಾರೆ. ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಬೇರೆ ಒಂದು ಲೆವೆಲ್ಗೆ ತಗೊಂಡು ಹೋಗ್ತಾರೆ ಅನ್ನೋ ಒಂದು ಪೂರ್ಣ ಭರವಸೆ, ನಂಬಿಕೆ, ವಿಶ್ವಾಸ, ಪ್ರೀತಿ ಯಾವತ್ತೂ ಇದ್ದೇ ಇರುತ್ತೆ ಸರ್ ಅವ್ರ ಬಗ್ಗೆ ನಮ್ಮಲ್ಲಿ. ಹಾಗಾದರೆ 2023 ಬೊಮ್ಮನಳ್ಳಿ ವಿಧಾನಸಭಾ ಕ್ಷೇತ್ರದ ಮುಂದಿನ MLA ಯಾರಾಗ್ತಾರೆ? ಸತೀಶ್ ರೆಡ್ಡಿ. ನೀವೆಷ್ಟು ಹೋಗಲ್ನಲ್ಲಿ ಕರೆದ್ರೂ ಒಂದೇ ಹೆಸರು ಸತೀಶ್ ರೆಡ್ಡಿ. ಇದು ಕೇವಲ ದೊಡ್ಡ ಕುಟುಂಬದವ್ರು ಹೇಳುವಂಥ ಮಾತಲ್ಲ ಸರ್. ನಾನೊಬ್ಬ ಕೇವಲ ಮಧ್ಯಮ ಕುಟುಂಬದ ವರ್ಗದ ಅಂತವ್ರು. ನಾನು ನನಗೇನೋ ಒಂದು 15,000 20,000 ಸಂಬಳ ಬರೋಂಥ ವ್ಯಕ್ತಿ ನಾನು. ನಾನೇ ಈ ರೀತಿ ಥಿಂಕ್ ಮಾಡ್ತೀನಿ, ಆಯ್ತಲ್ಲ. ಗಾರ್ಮೆಂಟ್ಸ್ ಇರ್ಬೋದು,
ಸಣ್ಣ ಪುಟ್ಟ ಕೈಗಾರಿಕೆಗಳಿರ್ಬೋದು ಅವ್ರದೇ ಆದಂಥ ಕೊಡುಗೆ ಇದೆ. ನೀವು ಅಲ್ಲಿ ಗಾರ್ಮೆಂಟ್ಸ್ಗಳು ಹೋದರೆ ಎಷ್ಟೋ ಮನೇಲಿ ಸತೀಶ್ ರೆಡ್ಡಿ ಅವ್ರ ಫೋಟೋ ಇಕ್ಕೊಂಡು ಪೂಜೆ ಮಾಡೋವಂಥದ್ದು ನಾನು ನೋಡಿದ್ದೀವಿ. ಬಟ್ ಯಾವತ್ತೂ ಹಣಕ್ಕೆ ಆಸೆ ಬೀಳೋವಂಥ ಜನ ಇಲ್ಲಿ ಬೊಮ್ಮನಹಳ್ಳಿಯಲ್ಲಿಲ್ಲ. ಅಭಿವೃದ್ಧಿಗೆ, ಕೆಲಸಕ್ಕೆ, ಪ್ರೀತಿಗೆ, ವಿಶ್ವಾಸಕ್ಕೆ ಸತೀಶ್ ರೆಡ್ಡಿ ಅವ್ರನ್ನ ನಾವು ಕೈ ಬಿಡಲ್ಲ ಸರ್. ಅಲ್ಲ, ಕಾಂಗ್ರೆಸ್ನವರು ಬೇರೆ ಇಲ್ಲಿ ಪಕ್ಷದವರು ಹೇಳ್ತಾವ್ರಲ್ಲ ಸರ್, ನಮಗೂ ಒಂದು ಅವಕಾಶ ಕೊಡಿ, ನಮಗೂ ಒಂದು ಅಧಿಕಾರ ಬಂದರೆ ನಾವು ಇದೆಲ್ಲ ಮಾಡ್ತೀವಿ ಅಂತ. ಸರ್, ಇವ್ರು ಚೆನ್ನಾಗಿಲ್ಲ ಅಂದ್ರೆ ನಾವು ಬೆಳೆಸ್ತೀವಿ. ಇವರೇ ನಮ್ಮ ಚೆನ್ನಾಗಿ ನೋಡ್ಕೊಂತ ಇದಾರಲ್ಲ, ನಾವು ಚಿತ್ರನ ಕೇಳಿದ್ರು ಬಿರಿಯಾನಿ ಕೊಡ್ತಾ ಇದ್ದಾರೆ, ನಾವು ಚಿತ್ರಾನ್ನಕ್ಕೆ ಏನು ಕಾಸೆ ಬೀಳಬೇಕು ಆಯ್ತಲ್ವಾ. ನಾವು ಕೋವಿಡ್ ಟೈಮಲ್ಲಿ ಇವ್ರು ಬಿಲ್ ಅವ್ರನ್ನ ಕೋವಿಡ್ ಸರ್ ಮನೆ ಮನೆಗೆ ಭೇಟಿ ಮಾಡಿದ್ದಾರೆ, ಮನೆ ಮನೆಗೆ ನೀಟಿದ್ದಾರೆ, ಲಕ್ಷಾಂತರ ಜನಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವ್ರ ಹಣದಿಂದ, ಅದಲ್ದೇ ಕಿಟ್ಗಳನ್ನ ಕೊಡೋದಲ್ದೇ ಸರ್ಕಾರಕ್ಕೆ ಬಿ ಎಸ್ ಯಡಿಯೂರಪ್ಪರವ್ರಿಗೆ ಇವರೇ ಸತೀಶ್ ರೆಡ್ಡಿ ಕೈಯಿಂದ 1 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ನೀವು ಮಾಧ್ಯಮದ ಮುಖಾಂತರ ನೀವೇ ತೋರಿಸಿದ್ದೀರಾ ಅದನ್ನು. ಈ ರೀತಿ ಕೆಲಸ ಮಾಡೋವಂಥ ವ್ಯಕ್ತಿನ ಕಳ್ಕೊಳೋ ಅಂತ ನಮಗಿಷ್ಟ ಇಲ್ಲ. ಮುಂದಿನ ದಿನಗಳು ಅವರೇ ಬರ್ತಾರೆ.